ಹೌದು ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಐಟಿ ಅಧಿಕಾರಿಗಳು ಮೊನ್ನೆ ಕರ್ನಾಟಕದ ಮೇಲೆ ದೊಡ್ಡ ಐಟಿ ರೈಡ್ ಮಾಡಿದ್ದರು. ಇದರಿಂದ ಮೈತ್ರಿ ಸರ್ಕಾರವೇ ಅಲುಗಾಡಿತ್ತು ಅಂತ ಹೇಳ್ಬೋದು. ಇವಾಗ ಮತ್ತೊಮ್ಮೆ ಐಟಿ ಅಧಿಕಾರಿಗಳು ದಾಳಿ ಮಾಡ್ತಾರೆ ಅಂತ ಸುದ್ದಿ ಬರ್ತಿದೆಯಂತೆ. ಸಿಎಂ ಕುಮಾರಸ್ವಾಮಿಗೆ ನಿದ್ದೆಯೇ ಬರುತ್ತಿಲ್ಲ ಅಂತ ಹೇಳ್ಬೋದು. ಮಾನ್ಯ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ ಐಟಿ ಅಧಿಕಾರಿಗಳು ಬಿಗ್ ಶಾಕನ್ನೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸಿಎಂ ಕುಮಾರಸ್ವಾಮಿಗೆ ಹತ್ತಿರವಾದಂತಹ ಒಬ್ಬ ಸಚಿವರ ಮೇಲೆ ಐಟಿ ಅಧಿಕಾರಿಗಳು ಹೋಗಿ ಮನೆಯಲ್ಲಿ ತನಿಖೆ ನಡೆಸುತ್ತಿದ್ದಾರೆ. ಆ ಸಚಿವರು ಯಾರು, ಸಿಎಂಗೆ ಹತ್ತಿರವಾದಂತಹ ವ್ಯಕ್ತಿ ಯಾರು ಎಂಬುದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸ್ತೀವಿ. ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ. ಅದಕ್ಕಿಂತ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನನ್ನು ಈಗಲೇ ಕ್ಲಿಕ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ಮರದಲ್ಲಿ ಕ್ಲಿಕ್ ಮಾಡಿ ಸ್ನೇಹಿತರೆ. ಇದರಿಂದ ನಾವು ಮಾಡುವ ಪ್ರತಿನಿತ್ಯದ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತದೆ. ಹೌದು ಸ್ನೇಹಿತರೆ, ನಾವು ಹೇಳುತ್ತಿರುವುದು ಸತ್ಯ. ಸಿಎಂ ಕುಮಾರಸ್ವಾಮಿಗೆ ಹತ್ತಿರವಾದಂಥ ವ್ಯಕ್ತಿಯ ಮೇಲೆ ಐಟಿ ದಾಳಿ. ನೋಡಿ, ಕುಮಾರಸ್ವಾಮಿಗೆ ಚಿಂತೆ ಜಾಸ್ತಿ ಆಗಿದೆಯಂತೆ. ಹೌದು ಸ್ನೇಹಿತರೆ, ಅವರು ಬೇರೆ ಯಾರೂ ಅಲ್ಲ, ಕುಮಾರಸ್ವಾಮಿಗೆ ಆಪ್ತರಾದಂಥ ಸಿ ಎಸ್ ಪುಟ್ಟರಾಜು ಮನೆ ಮೇಲೆ ನಿನ್ನೆ ಮೈಸೂರಿನ ಬೃಂದಾವನ ಲೇಔಟ್ ಮೇಲೆ ಇರುವಂಥ ಇವರ ಮನೆಯ ಮೇಲೆ 10 ಹೆಚ್ಚು ಅಧಿಕಾರಿಗಳು ಐಟಿ ದಾಳಿ ಮಾಡಿದ್ದಾರೆ. ಹೌದು, ಅವರ ಮನೆಯಲ್ಲಿರುವವರನ್ನೆಲ್ಲ ಗಂಭೀರವಾಗಿ ವಿಚಾರಣೆ ಮಾಡುತ್ತಿದ್ದಾರಂತೆ. ಇದರಿಂದ ಕರ್ನಾಟಕದ ಮುಖ್ಯಮಂತ್ರಿ ಕುಮಾರಸ್ವಾಮಿಗೆ ಒಂದು ದಿಗ್ಭ್ರಮೆ ಆಗಿದೆಯಾ ಅಂತಾನೆ ಹೇಳ್ಬೋದು. ಅಲ್ಲಿ ಏನೇನು ಸಿಕ್ಕಿತ್ತೆಂಬ ಮಾಹಿತಿಯನ್ನು ಐಟಿ ಅಧಿಕಾರಿಗಳು ಸುಳಿವು ಕೊಟ್ಟಿಲ್ಲ. ಈ ಐಟಿ ದಾಳಿ ನಡೆದಿದ್ದು ಸರಿ ಎನಿಸಿದರೆ ಎಸ್ ಎಂದು ಕಮೆಂಟ್ ಮಾಡಿ, ತಪ್ಪು ಎನಿಸಿದರೆ ನೋ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ತಪ್ಪದೇ ಶೇರ್ ಮಾಡಿ. ಮುಂದಿನ ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಸಿ ಟಿ ವಿ ಕರ್ನಾಟಕ.